ಜೈ ಶ್ರೀರಾಮ್ ಜೈ ಹನುಮಾನ್. ಓಂ ಶ್ರೀ ರಾಮಚರಣೌ ಶರಣಂ ಪ್ರಪದ್ಯೆ. ಓಂ ಶ್ರೀ ಹನುಮತೇ ನಮಃ. ಇಂದು ಎಲ್ಲ ಭಕ್ತರ ಮನೋಕಾಮನೆ ಪೂರೈಸಲು ಸಂಕಷ್ಟ ನಿವಾರಣೆಗಾಗಿ ಶ್ರೀ ಹನುಮಾನ್ ಚಾಲೀಸವನ್ನು ಕನ್ನಡ ಅರ್ಥಸಹಿತ ಪಠಿಸುತ್ತಿದ್ದೇನೆ. ಎಲ್ಲರೂ ಒಟ್ಟಿಗೆ ಸ್ಮರಿಸಿ. ಜೈ ಸಿಯಾರಾಮ್ ಜೈ ಬಜರಂಗಬಲಿ. ನೀವು ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ. ದೋಹಾ. ಶ್ರೀ ಗುರು ಚರಣ ಸರೋಜ ರಜ ನಿಜ ಮನ ಮುಕುರ ಸುಧಾರಿ. ಬರನೌ ರಘುಬರ ವಿಮಲ ಜಸು ಜೋ ದಾಯಕು ಫಲಚಾರಿ. ಅರ್ಥ: ಶ್ರೀ ಗುರುಗಳ ಚರಣ ಕಮಲಗಳ ಧೂಳಿಯಿಂದ ನನ್ನ ಮನಸ್ಸಿನ ಕನ್ನಡಿಯನ್ನು ಶುದ್ಧಗೊಳಿಸಿ ಶ್ರೀ ರಘುವೀರನ ನಿರ್ಮಲ ಯಶಸ್ಸನ್ನು ವರ್ಣಿಸುತ್ತೇನೆ. ಇದು ಭಕ್ತಿಗೆ 4 ಪದಗಳನ್ನು ಧರ್ಮ, ಅರ್ಥ, ಕಾಮ, ಮೋಕ್ಷ ನೀಡುತ್ತದೆ. ಬುದ್ಧಿಹೀನತನು ಜಾನಿಕೈ ಸುಮಿರೌ ಪವನ ಕುಮಾರ. ಬಲ ಬುದ್ಧಿ ವಿದ್ಯಾ ದೇಹು ಮೋಹಿ ಅರಹು ಕಲೇಶ ವಿಕಾರ. ಅರ್ಥ: ನಾನು ಬುದ್ಧಿಹೀನನೆಂದು ತಿಳಿದು ಪವನಪುತ್ರ ಹನುಮಂತನನ್ನು ಸ್ಮರಿಸುತ್ತೇನೆ. ನೀನು ನನಗೆ ಬಲ, ಬುದ್ಧಿ ಮತ್ತು ವಿದ್ಯೆಯನ್ನು ಕೊಡು. ನನ್ನ ಎಲ್ಲ ಕಷ್ಟಗಳನ್ನು ಮತ್ತು ದುರ್ಗುಣಗಳನ್ನು ದೂರ ಮಾಡು. ಚೌಪಾಯಿಗಳು. ಜಯ ಹನುಮಾನ ಜ್ಞಾನ ಗುಣ ಸಾಗರ ಜಯ ಕಪೀಶ ತಿಹು ಲೋಕಹು ಜಾಗರ. ಅರ್ಥ: ಜಯವಾಗಲಿ ಹನುಮಾನನೇ, ನೀನು ಜ್ಞಾನ ಮತ್ತು ಗುಣಗಳ ಸಾಗರ. ಜಯವಾಗಲಿ ವಾನರ ರಾಜ, 3 ಲೋಕಗಳಲ್ಲಿ ನಿನ್ನ ಕೀರ್ತಿ ಪ್ರಕಾಶಮಾನವಾಗಿದೆ. ರಾಮದೂತ ತುಲಿತ ಬಲಧಾಮ, ಅಂಜನಿ ಪುತ್ರ ಪವನಸುತ ನಾಮ. ಅರ್ಥ: ನೀನು ಶ್ರೀರಾಮನ ದೂತ, ಅಪಾರ ಬಲದ ಆಗರ, ಅಂಜನಿ ದೇವಿಯ ಮಗ, ಪವನ ದೇವರ ಪುತ್ರ ಎಂಬ ಹೆಸರು. ಮಹಾವೀರ ವಿಕ್ರಮ ಬಜರಂಗಿ, ಕುಮತಿ ನಿವಾರ ಸುಮತಿ ಕೇಸಂಗಿ. ಅರ್ಥ: ಮಹಾವೀರನೇ, ಬಜರಂಗಿ, ವಜ್ರದಂತೆ ದೇಹವುಳ್ಳವನೇ, ದುರ್ಬುದ್ಧಿಯನ್ನು ದೂರ ಮಾಡಿ ಸದ್ಬುದ್ಧಿಯ ಒಡನಾಡಿಯಾಗಿರುವೆ. ಕಾಂಚನ ವರ್ಣ ವಿರಾಜ ಸುಬೇಶ, ಕಾನನ ಕುಂಡಲ ಕುಂಚಿತ ಕೇಶ. ಅರ್ಥ: ನಿನ್ನ ಬಣ್ಣ ಚಿನ್ನದಂತೆ ಹೊಳೆಯುತ್ತದೆ, ಸುಂದರ ವಸ್ತ್ರ ಆಭರಣಗಳಿಂದ ಕಂಗೊಳಿಸುತ್ತೀಯೆ. ಕಿವಿಯಲ್ಲಿ ಕುಂಡಲಗಳು, ಗುಂಗುರು ಕೂದಲು. ಹಾತ ವಜ್ರವೌ ಧ್ವಜ ವಿರಾಜೈ, ಕಾಂಧೇ ಮೂಂಜ ಜನೇಹು ಸಾಜೈ. ಅರ್ಥ: ಕೈಯಲ್ಲಿ ವಜ್ರಾಯುಧ ಮತ್ತು ಧ್ವಜವಿದೆ, ಭುಜದಲ್ಲಿ ಮೂಂಜದ ಜನಿವಾರ ಶೋಭಿಸುತ್ತದೆ. ಶಂಕರ ಸುವನ ಕೇಸರಿ ನಂದನ, ತೇಜ ಪ್ರತಾಪ ಮಹಾಜಗಬಂಧನ. ನೀನು ಶಂಕರನ ಅಂಶದಿಂದ ಹುಟ್ಟಿದ ಕೇಸರಿಯ ಮಗ. ನಿನ್ನ ತೇಜಸ್ಸು ಮತ್ತು ಪರಾಕ್ರಮಕ್ಕೆ ಜಗತ್ತೇ ವಂದಿಸುತ್ತದೆ. ವಿದ್ಯಾವಾನ ಗುಣಿ ಅತಿ ಚಾತುರ, ರಾಮ ಕಾಜ ಕರಿಬೇಕೋ ಆತುರ. ಅರ್ಥ: ನೀನು ಮಹಾವಿದ್ವಾಂಸ, ಗುಣವಂತ, ಅತ್ಯಂತ ಚತುರ. ಶ್ರೀರಾಮನ ಕಾರ್ಯವನ್ನು ಮಾಡಲು ಎಂದೂ ಉತ್ಸುಕನಾಗಿರುವೆ. ಪ್ರಭು ಚರಿತ್ರ ಸುನಿಬೇಕೋ ರಸಿಯ, ರಾಮ ಲಖನ ಸೀತಾಮನ ಬಸಿಯ. ಅರ್ಥ: ಶ್ರೀರಾಮನ ಚರಿತ್ರೆಯನ್ನು ಕೇಳಲು ಪ್ರಿಯನಾಗಿರುವೆ. ರಾಮ, ಲಕ್ಷ್ಮಣ, ಸೀತೆಯರು ನಿನ್ನ ಮನಸ್ಸಿನಲ್ಲಿ ನೆಲೆಸಿದ್ದಾರೆ. ಸೂಕ್ಷ್ಮ ರೂಪಧರಿ ಸಿಯಾಯಿ ದಿಖಾವ, ವಿಕಟ ರೂಪಧರಿ ಲಂಕ ಜರಾವ. ಸೀತೆಗೆ ಸಣ್ಣ ರೂಪದಲ್ಲಿ ಕಾಣಿಸಿಕೊಂಡೆ, ಭಯಂಕರ ರೂಪದಲ್ಲಿ ಲಂಕೆಯನ್ನು ಸುಟ್ಟೆ. ಭೀಮ ರೂಪಧರಿ ಅಸುರ ಸಂಹಾರೆ, ರಾಮಚಂದ್ರಕ್ಕೆ ಕಾಜ ಸಂಹಾರೆ. ಅರ್ಥ:
ಭಯಂಕರ ರೂಪದಲ್ಲಿ ರಾಕ್ಷಸರನ್ನು ಸಂಹರಿಸಿ ಶ್ರೀರಾಮಚಂದ್ರನ ಕಾರ್ಯಗಳನ್ನು ಸಫಲಗೊಳಿಸಿದೆ. ಲಾಯ ಸಂಜೀವನ ಲಖನ ಜಿಯಾಯೇ ಶ್ರೀ ರಘುವೀರ ಅರಸಿವುರಲಾಯೇ. ಅರ್ಥ: ಸಂಜೀವನಿ ತಂದು ಲಕ್ಷ್ಮಣನನ್ನು ಜೀವಂತಗೊಳಿಸಿದೆ. ಶ್ರೀ ರಘುವೀರ ಆನಂದದಿಂದ ನಿನ್ನನ್ನು ಎದೆಗೆ ಒತ್ತಿಕೊಂಡ. ರಘುಪತಿ ಕಿನಿಹಿ ಬಹುತು ಬಡಾಯಿ ತುಮ ಮಮ ಪ್ರಿಯ ಭರತ ಸಮಬಾಯಿ. ಅರ್ಥ: ಶ್ರೀರಾಮನು ನಿನ್ನನ್ನು ಬಹಳವಾಗಿ ಹೊಗಳಿದನು. ನೀನು ನನಗೆ ಭರತನಂತೆ ಪ್ರಿಯ ಸಹೋದರ ಎಂದನು. ಸಹಸವದನ ತುಮಹಾರೋ ಜಸಗಾವೈ ಅಸ ಕಹಿ ಶ್ರೀಪತಿ ಕಂಠ ಲಗಾವೈ. 1000 ಮುಖಗಳಿಂದ ನಿನ್ನ ಕೀರ್ತಿಯನ್ನು ಆಡಲಾಗುತ್ತದೆ ಎಂದು ಶ್ರೀರಾಮನು ನಿನ್ನನ್ನು ಎದೆಗೆ ಒತ್ತಿಕೊಂಡ. ಸನಕಾದಿಕ ಬ್ರಹ್ಮಾದಿ ಮುನೀಶ ನಾರದ ಶಾರದ ಸಹಿತ ಐಶ ಯಮ ಕುಬೇರ ದಿಗಪಾಲ ಜಹಾಂತೆ ಕವಿ ಕೋವಿದ ಕೈಸಕೈ ಕಹಾಂತೆ. ಸನಕಾದಿ ಮುನಿಗಳು, ಬ್ರಹ್ಮಾದಿ ದೇವತೆಗಳು, ನಾರದ, ಸರಸ್ವತಿ, ಶೇಷನಾಗ, ಯಮ, ಕುಬೇರ, ದಿಕ್ಪಾಲಕರು, ಕವಿಗಳು, ಪಂಡಿತರು ಯಾರೂ ನಿನ್ನ ಮಹಿಮೆಯನ್ನು ಪೂರ್ತಿಯಾಗಿ ವರ್ಣಿಸಲಾರರು. ತುಮ ಉಪಕಾರ ಸುಗ್ರೀವಹಿ ಕಿನಃ ರಾಮ ಮಿಲಾಯ ರಾಜಪಥ ದಿನಃ. ಸುಗ್ರೀವನಿಗೆ ಉಪಕಾರ ಮಾಡಿ ಶ್ರೀರಾಮನನ್ನು ಸೇರಿಸಿದೆ ಮತ್ತು ಅವನಿಗೆ ರಾಜ್ಯ ಕೊಟ್ಟೆ. ತುಮಹಾರೋ ಮಂತ್ರ ವಿಭೀಷಣ ಮಾನ ಲಂಕೇಶ್ವರ ಭಜೆ ಸಬ ಜಗಜಾನ. ಅರ್ಥ: ನಿನ್ನ ಉಪದೇಶವನ್ನು ವಿಭೀಷಣನು ಸ್ವೀಕರಿಸಿದನು, ಆದ್ದರಿಂದ ಲಂಕೆಯ ರಾಜನಾದನು. ಇದು ಜಗತ್ತಿಗೇ ತಿಳಿದಿದೆ. ಯುಗ ಸಹಸ್ರ ಯೋಜನ ಪರಬಾನು ಲೀಲ್ಯೋತಾಹಿ ಮಧುರ ಫಲಜಾನು. ಅರ್ಥ: ಯುಗ 1000 ಯೋಜನೆ ದೂರದಲ್ಲಿದ್ದರೂ ಸೂರ್ಯನನ್ನು ನೀನು ಸಣ್ಣ ಮಧುರ ಫಲವೆಂದು ತಿಳಿದು ನುಂಗಲು ಓಡಿದೆ. ಪ್ರಭು ಮುದ್ರಿಕ ಮೇಲಿ ಮುಖಮಾಹಿ ಜಲದಿ ಲಾಂಗಿ ಗಯೇ ಅಚರಜ ನಾಹಿ. ಅರ್ಥ: ಶ್ರೀರಾಮನ ಉಂಗುರವನ್ನು ಬಾಯಲ್ಲಿ ಇಟ್ಟುಕೊಂಡು ಸಮುದ್ರವನ್ನು ದಾಟಿದೆ. ಇದರಲ್ಲಿ ಆಶ್ಚರ್ಯವೇನಿಲ್ಲ. ದುರ್ಗಮ ಕಾಜ ಜಗತಕ್ಕೆ ಜೀತೆ ಸುಗಮ ಅನುಗ್ರಹ ತುಮ್ಹಾರೇ ತೇತೆ. ಅರ್ಥ: ಜಗತ್ತಿನ ಎಲ್ಲ ಕಷ್ಟಕರ ಕಾರ್ಯಗಳು ನಿನ್ನ ಕೃಪೆಯಿಂದ ಸುಲಭವಾಗುತ್ತವೆ. ರಾಮ ದುಹಾರೆ ತುಮ ರಖವಾರೆ ಹೋತನ ಅಜ್ಞಾ ಬಿನು ಪೈಸಾರೆ. ಅರ್ಥ: ನೀನು ಶ್ರೀರಾಮನ ಬಾಗಿಲಿನ ಕಾವಲುಗಾರ. ನಿನ್ನ ಅನುಮತಿ ಇಲ್ಲದೆ ಯಾರೂ ಒಳಗೆ ಬರಲಾರರು. ಸಬ ಸುಖ ಲಾಯೇ ತುಮ್ಹಾರಿ ಶರಣ ತುಮ ರಕ್ಷಕ ಕಾಹೂ ಕೋ ಡರನ. ಅರ್ಥ: ನಿನ್ನ ಶರಣು ಬಂದವರಿಗೆ ಎಲ್ಲ ಸುಖಗಳು ದೊರೆಯುತ್ತವೆ. ನೀನೇ ರಕ್ಷಕನಾದ್ದರಿಂದ ಯಾರಿಗೂ ಭಯವಿಲ್ಲ. ಆಪನ ತೇಜ ಸಂಹಾರೋ ಆಪೈ ತೀನೋಂ ಲೋಕ ಆಂಕೇತೆ ಕಾಂಪೈ. ಅರ್ಥ: ನಿನ್ನ ತೇಜಸ್ಸನ್ನು ನೀನೇ ನಿಯಂತ್ರಿಸುತ್ತೀಯೆ. ಇಲ್ಲದಿದ್ದರೆ 3 ಲೋಕಗಳು ನಿನ್ನ ಗರ್ಜನೆಗೆ ನಡುಗುತ್ತವೆ. ಭೂತ ಪಿಸಾಚ ನಿಕಟನೈ ಆವೈ ಮಹಾವೀರ ಜಬ ನಾಮ ಸುನಾವೈ. ಮಹಾವೀರ ಹನುಮಾನ್ ಎಂಬ ನಾಮವನ್ನು ಕೇಳಿಸಿದರೆ ಭೂತ ಪ್ರೇತಗಳು ಸಮೀಪಿಸಲಾರವು. ನಾಸೈ ರೋಗ ಹರೈ ಸಬ ಪೀರ ಜಪತ ನಿರಂತರ ಹನುಮತ ಬೀರ. ಹನುಮಂತನ ನಾಮವನ್ನು ನಿರಂತರ ಜಪಿಸುವವನ ಎಲ್ಲ ರೋಗಗಳು ನಾಶವಾಗುತ್ತವೆ, ಎಲ್ಲ ದುಃಖಗಳೂ ದೂರವಾಗುತ್ತವೆ. ಸಂಕಟತೆ ಹನುಮಾನ ಚುಡಾವೈ ಮನ ಕ್ರಮ ಬಚನ ಧ್ಯಾನ ಜೋ ಲಾವೈ. ಅರ್ಥ: ಮನಸ್ಸು, ಮಾತು, ಕರ್ಮಗಳಿಂದ ಹನುಮಂತನನ್ನು ಧ್ಯಾನಿಸುವವನು ಎಲ್ಲ ಸಂಕಷ್ಟಗಳಿಂದ ಹನುಮಾನ್ ಬಿಡಿಸುತ್ತಾನೆ. ಸಬ ಪರ ರಾಮ ತಪಸ್ವಿ ರಾಜ ದೀನಾ ಕೆ ಕಾಜ ಸಕಲ ತುಮ ಸಾಜ.
ಎಲ್ಲರಿಗಿಂತ ಶ್ರೇಷ್ಠ ತಪಸ್ವಿ ರಾಜ ಶ್ರೀರಾಮ. ಅವನ ಎಲ್ಲ ಕಾರ್ಯಗಳನ್ನು ನೀನೇ ಸಫಲಗೊಳಿಸುತ್ತೀಯೆ. ಔರ ಮನೋರಥ ಜೋ ಕೋಯಿ ಲಾವೈ, ತಾಸು ಅಮಿತ ಜೀವನ ಫಲ ಪಾವೈ. ಅರ್ಥ: ನಿನ್ನಲ್ಲಿ ಯಾವ ಆಸೆಯನ್ನು ಇಟ್ಟರೂ ಅವನಿಗೆ ಅಪಾರ ಜೀವನ ಫಲ ದೊರೆಯುತ್ತದೆ. ಚಾರೋ ಯುಗ ಪ್ರತಾಪ ತುಮ್ಹಾರ, ಹೈ ಪ್ರಸಿದ್ಧ ಜಗತ ಉಜಿಯಾರ. ಅರ್ಥ: 4 ಯುಗಗಳಲ್ಲೂ ನಿನ್ನ ಕೀರ್ತಿ ಪ್ರಸಿದ್ಧವಾಗಿ ಜಗತ್ತಿನಲ್ಲಿ ಪ್ರಕಾಶಮಾನವಾಗಿದೆ. ಸಾಧು ಸಂತಕೆ ತುಮ ರಖವಾರೆ, ಅಸುರ ನಿಕಂದನ ರಾಮ ದುಲಾರೆ. ಅರ್ಥ: ಸಾಧು ಸಂತರ ರಕ್ಷಕ ನೀನು, ರಾಕ್ಷಸರ ನಾಶಕ, ಶ್ರೀರಾಮನ ಪ್ರಿಯಕರ. ಅಷ್ಟಸಿದ್ಧಿ ನವನಿಧಿಕೆ ದಾತ, ಅಸಬರ ದಿನಹ ಜಾನಕಿ ಮಾತ. ಅರ್ಥ: 8 ಸಿದ್ಧಿಗಳು ಮತ್ತು 9 ನಿಧಿಗಳನ್ನು ಕೊಡುವವನು. ಇಂತಹ ವರವನ್ನು ಜಾನಕಿ ಮಾತೆ ನಿನಗೆ ಕೊಟ್ಟಳು. ರಾಮ ರಸಾಯನ ತುಮ್ಹಾರೆ ಪಾಸ, ಸದಾ ರಹೋ ರಘುಪತಿ ಕೆ ದಾಸ. ಅರ್ಥ: ಶ್ರೀರಾಮನ ಭಕ್ತಿಯೇ ನಿನ್ನ ರಸಾಯನ, ನೀನು ಯಾವಾಗಲೂ ರಘುಪತಿಯ ದಾಸನಾಗಿರುತ್ತೀಯೆ. ತುಮ್ಹಾರೆ ಭಜನ ರಾಮ ಕೋ ಪಾವೈ, ಜನ್ಮ ಜನ್ಮಕ್ಕೆ ದುಃಖ ಬಿಸರಾವೈ. ಅರ್ಥ: ನಿನ್ನ ಭಜನೆ ಮಾಡುವವನು ಶ್ರೀರಾಮನನ್ನು ಪಡೆಯುತ್ತಾನೆ, ಜನ್ಮ ಜನ್ಮಗಳ ದುಃಖಗಳು ಮರೆಯಾಗುತ್ತವೆ. ಅಂತ ಕಾಲ ರಘುಬರಪುರ ಜಾಹಿ, ಜಹಾಂ ಜನ್ಮ ಹರಿ ಭಕ್ತ ಕಹಾಯಿ. ಅರ್ಥ: ಅಂತ್ಯಕಾಲದಲ್ಲಿ ರಾಮನ ಲೋಕಕ್ಕೆ ಹೋಗುತ್ತಾನೆ ಮತ್ತು ಮುಂದಿನ ಜನ್ಮದಲ್ಲಿಯೂ ಹರಿಭಕ್ತನಾಗಿಯೇ ಜನಿಸುತ್ತಾನೆ. ಔರ ದೇವತ ಚಿತ್ತನ ದರೈ, ಹನುಮತ ಸೇಹಿ ಸಬ ಸುಖ ಕರೈ. ಅರ್ಥ: ಬೇರೆ ದೇವತೆಗಳನ್ನು ಚಿಂತಿಸದೆ ಹನುಮಂತನನ್ನೇ ಸೇವಿಸಿದರೆ ಎಲ್ಲ ಸುಖಗಳು ದೊರೆಯುತ್ತವೆ. ಸಂಕಟ ಕಟೈ ಮಿಟೈ ಸಬ ಪೀರ, ಜೋ ಸುಮರೈ ಹನುಮತ ಬಲಬೀರ. ಅರ್ಥ: ಹನುಮಾನ್ ಬಲವೀರನನ್ನು ಸ್ಮರಿಸಿದರೆ ಎಲ್ಲ ಸಂಕಷ್ಟಗಳು ದೂರವಾಗುತ್ತವೆ, ಎಲ್ಲ ದುಃಖಗಳು ನಾಶವಾಗುತ್ತವೆ. ಜೈ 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 ಹನುಮಾನ ಗೋಸಾಯಿ, ಕೃಪಾ ಕರಹು ಗುರುದೇವ ಕಿ ನಾಹಿ. ಅರ್ಥ: ಜಯ ಹನುಮಾನ ಗೋಸ್ವಾಮಿ, ಗುರುವಿನಂತೆಯೇ ಕೃಪೆ ಮಾಡು. ಜೋ ಸತಬಾರ ಪಾಠ ಕರ ಕೋಹಿ, ಚುಟಾಹಿ ಬಂದಿ ಮಹಾಸುಖ ಹೋಯಿ. ಅರ್ಥ: ಯಾರು 100 ಬಾರಿ ಈ ಚಾಲೀಸವನ್ನು ಪಠಿಸುತ್ತಾರೋ ಅವನು ಎಲ್ಲ ಬಂಧನಗಳಿಂದ ಮುಕ್ತನಾಗಿ ಮಹಾಸುಖವನ್ನು ಪಡೆಯುತ್ತಾನೆ. ಜೋ ಯಹಾ ಪಢೈ ಹನುಮಾನ ಚಾಲೀಸ, ಓಯ ಸಿದ್ಧಿ ಸಾಕಿ ಗೌರೀಶ. ಅರ್ಥ: ಈ ಹನುಮಾನ್ ಚಾಲೀಸವನ್ನು ಪಠಿಸುವವನಿಗೆ ಸಿದ್ಧಿ ದೊರೆಯುತ್ತದೆ. ಇದಕ್ಕೆ ಪಾರ್ವತಿಪತಿ ಶಿವನೇ ಸಾಕ್ಷಿ. ತುಳಸೀದಾಸ ಸದಾ ಹರಿಚೇರ, ಕಿ ಜೈ ನಾಥ ಹೃದಯ ಮಹಡೇರ. ಅರ್ಥ: ತುಳಸೀದಾಸನು ಯಾವಾಗಲೂ ಹರಿಯ ದಾಸ. ಹೇ ಪ್ರಭು, ನನ್ನ ಹೃದಯದಲ್ಲಿ ನೆಲೆಸು. ಹನುಮಾನನ ಮೂಲಕ ರಾಮನನ್ನು ಕೇಳಿಕೊಳ್ಳುತ್ತಿದ್ದಾನೆ. ದೋಹ: ಪವನ ತನಯ ಸಂಕಟ ಹರಣ, ಮಂಗಳ ಮೂರ್ತಿ ರೂಪ, ರಾಮ ಲಖನ ಸೀತಾ ಸಹಿತ, ಹೃದಯ ಬಸಹು ಸುರಭೂಪ. ಅರ್ಥ: ಹೇ ಪವನ ಕುಮಾರ, ಸಂಕಷ್ಟ ಹರ, ಮಂಗಳಮಯ ರೂಪಿ ಶ್ರೀರಾಮ ಲಕ್ಷ್ಮಣ ಸೀತೆಯೊಡನೆ ನನ್ನ ಹೃದಯದಲ್ಲಿ ನೆಲೆಸು. ಹೇ ಸುರೇಶ್ವರ. ಜೈ ಶ್ರೀರಾಮ್, ಜೈ ಹನುಮಾನ್. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದಲ್ಲಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಧನ್ಯವಾದಗಳು.